ಎಸ್ಪೆಷಲಿ ಇದಕ್ಕೆ ಬೈಕ್ ರೈಡರ್ಸ್ ಮಾತ್ರನೇ ಇದು ಎಸ್ಪೆಷಲಿ ಕೂಲೆಂಟ್ ಆಡೆಡ್ ಇರುತ್ತೆ. ಸೊ ಕೂಲೆಂಟ್ ಆಡೆಡ್ ಇರೋದ್ರಿಂದ ನಿಮಗೆ ಟೈರ್ ಲೈಫು ಜಾಸ್ತಿ ಆಗುತ್ತೆ 20-30% ವರೆಗೂ. ಲೈಕ್ ಪಂಚರ್ ಆಗಬೇಕಾದ್ರೆ ಮಳೆ ಹೋಗುತ್ತಲ್ಲ, ಎಷ್ಟೇ ದೊಡ್ಡ ಮಳೆ ಹೋದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಏನಾಗಲ್ಲ ಸರ್. ಸೊ ಫುಲ್ ನೋಡಿ ಮಳೆ ಹೋಗ್ಬಿಟ್ಟಿದೆ ಟೈರ್ ಒಳಗಡೆ. ತಗೊಂಡ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ 30% ಡಿಸ್ಕೌಂಟ್ ಇರುತ್ತೆ ನಮ್ಮ ಚಾನಲ್ ಇಂದ ಬಂದಿದೀವಿ ಅಂತ ಹೇಳಿದ್ವಿ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ. ನಾ ಇವತ್ತು ವಾಪಸ್ ಬಂದಿದ್ದೀವಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಸೊ ನಾರ್ಮಲ್ ಆಗಿ ನಾವೆಲ್ಲ ಬೈಕಲ್ಲಿ ಅಲ್ಲಿ ಇಲ್ಲಿ ರೈಡ್ಸ್ಗೆಲ್ಲ ಹೋಗ್ತಾ ಇರ್ತೀವಿ, ಲೈಕ್ ಕಾರಲ್ಲಿ ಹೋಗ್ತಾ ಇರ್ತೀವಿ. ಅಕಸ್ಮಾತ್ ಯಾವಾಗಾದರೂ ಪಂಚರ್ ಆದರೆ ಅಂತ ಒಂದು ಭಯ ಇರುತ್ತೆ. ಎಸ್ಪೆಷಲಿ ನಮ್ಮ ಈ ಬುಲೆಟ್ ಇದೆಯಲ್ಲ, ಬುಲೆಟು ಮತ್ತು ಈ ಟ್ಯೂಬ್ ಟೈರ್ಸ್ ಇರೋದಿಗೆಲ್ಲ ಸಖತ್ ಭಯ ಇರುತ್ತೆ. ಅಕಸ್ಮಾತ್ ಪಂಚರ್ ಆಗಿಬಿಟ್ರೆ ಏನು ಮಾಡೋದು ಅಂತ. ಸಣ್ಣ ಪುಟ್ಟ ಗಾಡಿಗಳಿತ್ತು, ಲೈಕ್ ಬೇರೆ ಯಾವುದೋ ಎಕ್ಸ್ಪಲ್ಸು ಅಂಥವಿಂಥ ಯಾವುದಾದ್ರು ಇತ್ತು ಅಂದರೆ ಓಕೆ ತಳ್ಕೊಂಡು ಏನೋ ಮಾಡ್ಬೋದು, ಬಟ್ ನಮ್ಮ ಬುಲೆಟೆಲ್ಲ ಇತ್ತು ಅಂದರೆ ಹೆವಿ ಕಷ್ಟ, ಫುಲ್ ವೆಯ್ಟ್ ಇರುತ್ತೆ, ತಳ್ಳೋಕ್ಕಾಗಲ್ಲ. ಒಂದ್ಸಲ ಗಾಡಿ ಏರ್ ಇಳಿತು ಅಂದರೆ ಹೋಯ್ತು ಕತೆ ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಎಲ್ರಿಗೂ ಟೆನ್ಷನ್ ಇರುತ್ತೆ ಲಾಂಗ್ ರೈಡ್ ಹೋದಾಗ ಪಂಚರ್ ಆಗಿಬಿಟ್ರೆ ಏನು ಮಾಡೋದು ಅಂತ. ನನಗಂತೂ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿದ್ದೀರ, ಬ್ರೋ ಪಂಚರ್ ಆದರೆ ಬುಲೆಟ್ನ ನಿಜವಾಗ್ಲೂ ಓಡಿಸ್ತೀರಾ, ಏನು ಮಾಡ್ತೀರಾ ಅಂತ. ಸೊ ಅದಕ್ಕೆ ಒಂದು ಲಿಕ್ವಿಡ್ ಅಂತ ಬರುತ್ತೆ, ಪಂಚರ್ ಲಿಕ್ವಿಡು, ಅದನ್ನು ಹಾಕಿದ್ರೆ ನಿಮಗೆ ನಾರ್ಮಲಾಗಿ ಪಂಚರ್ ಆಗಿರಲಿ, ಮೊಳೆ ಹೊಡೆದಿರಲಿ, ಏನೇ ಹೊಡೆದಿರಲಿ ಆರಾಮಾಗಿ ರೈಡ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇವತ್ತು ಕಂಪ್ಲೀಟಾಗಿ ಅದು ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ನಾವಿಲ್ಲಿ ವಿಲ್ಸನ್ ಗಾರ್ಡನಲ್ಲಿರೋ SLN ಎಂಟರ್ಪ್ರೈಸಸ್ನಲ್ಲಿ ಇದ್ದೀವಿ. ಶಾಪ್ ಲೊಕೇಶನ್ನು ಮತ್ತು ಅವ್ರ ಫೋನ್ ನಂಬರ್ ನಾನು ಸ್ಕ್ರೀನ್ ಮೇಲೆಲ್ಲ ಹಾಕಿರ್ತೀನಿ, ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಲೈಕ್ ಹೋಗೋಣ, ಅವ್ರ ಹತ್ರ ಮಾತಾಡ್ಸೋಣ, ಲಿಕ್ವಿಡ್ ಏನು, ಹೆಂಗೆ ಯೂಸ್ ಆಗುತ್ತೆ, ಎಷ್ಟು ಪಂಚರ್ಸ್ ಎಲ್ಲ ಬರುತ್ತೆ, ಯಾವ ಥರ ಯೂಸ್ ಆಗುತ್ತೆ, ಗಾಡಿಗೆ ಏನು ಪ್ರಾಬ್ಲಮ್ ಆಗಲ್ವಾ, ಬರೀ ಟೂ ವೀಲರ್ಸಾ, ಫೋರ್ ವೀಲರ್ಸಾ, ಟ್ಯೂಬ್ಗಾ, ಟ್ಯೂಬ್ಲೆಸ್ಗಾ, ಎಲ್ಲನೂ ಅವ್ರಿಗೆ ಕೇಳೋಣ, ಬನ್ನಿ. ಸೊ ಇವಾಗ ಇಲ್ಲಿ ನಮ್ಮ ಜೊತೆ ಪ್ರೇಮ್ ಕುಮಾರ್ ಇದ್ದಾರೆ. ಸರ್ ಹಾಯ್. ಹಾಯ್ ಸರ್. ಸೊ ಇವರು ಕಂಪ್ಲೀಟಾಗಿ ಲಿಕ್ವಿಡ್ ಬಗ್ಗೆ ಹೇಳ್ತಾರೆ, ಸೊ ಅದಕ್ಕೆ ತೋರಿಸಿ. ಸೊ ಇಲ್ಲಿ ಗೋಲ್ಡನ್ ಲೈನ್ ಅಂತ ಇದೆ ನೋಡ್ಬೋದು, ಪಂಚರ್ ಪ್ರೊಟೆಕ್ಷನ್ ಜೆಲ್ಲು. ಸೊ ಇದೇನೆ ಲೈಕ್ ಇಲ್ಲಿ ತೋರಿಸಿದ್ರೆ ನೋಡಿ, ಬಾಟ್ಲ್ ಮೇಲೇ ಇದೆ, ಲೈಕ್ ನಿಮಗೆ ಬೈಕ್ಗೆ, ಸ್ಕೂಟ್ರ್ಗೆ, ಆಟೋಗೆ, ಕಾರ್ಗೆ, ಲಾರಿಗೆ, ಟ್ರ್ಯಾಕ್ಟರ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಟ್ಯೂಬ್ಲೆಸ್ಸು, ಟ್ಯೂಬ್ ಟೈರ್ಸು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಒಂದು ಬಾಟ್ಲು ಸಾಕಾಗುತ್ತೆ ಅಂದ್ಕೋತೀನಿ ನಮ್ಮ ಗಾಡಿಗಳಿಗೆಲ್ಲ. ಕಾರ್ಗಳಿಗೆ ಅಂದರೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಕಾರ್ಗಳಿಗೆ ಬೇಕಾಗಬಹುದು. ಸೊ ಅದನ್ನೆಲ್ಲ ಸರಿಯಾಗಿ ಕೇಳೋಣ. ಸರ್ ಇದು ಒಂದು ಕಾರ್ಗಂದ್ರೆ ಎಷ್ಟಾಗ್ಬೋದು? ಸರ್ ಇದು ಕಾರ್ಗಂದ್ರೆ 2 liters ಒಳಗಡೆ ಆಗುತ್ತೆ, ಅದು ಟೈರ್ ಮೇಲೆ ಡಿಪೆಂಡ್ ಆಗುತ್ತೆ. ಟೈರ್ ಮೇಲೆ ಡಿಪೆಂಡ್ ಅಂದ್ರೆ ಈಗ ಎಂಡೋವರ್ ಅಂತವೆಲ್ಲ ಇತ್ತು ಅಂದ್ರೆ? ಹೌದು ಹೌದು, ಅದೇ ಈಗ ಇನೋವಾ ಇಕ್ಕೊಳ್ಳಿ. ಸೊ ಇನೋವಾಗೆ ನಿಮಗೆ 2 liters ಆಗುತ್ತೆ, ನಾಲ್ಕು ಟೈರ್ಗೂ 2 liters. 1 liter ಇದು? ಇದು 1 liter ಬಾಟಲ್. ಓಕೆ ಸರ್, ಈಗ ಇದು ಇದನ್ನ ಯೂಸ್ ಮಾಡ್ತೀವಿ ಅನ್ಕೊಳ್ಳಿ, ಲೈಕ್ ಪಂಚರ್ ಆಗಬೇಕಾದ್ರೆ ಮಳೆ ಹೋಗುತ್ತಲ್ಲ, ಎಷ್ಟೇ ದೊಡ್ಡ ಮಳೆ ಹೋದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಏನಾಗಲ್ಲ ಸರ್, ಏನು ಪ್ರಾಬ್ಲಮ್ ಏನಾಗಲ್ಲ, ಏರ್ ಲೀಕ್ ಆಗಲ್ಲ. ಜಸ್ಟ್ ಏನಾದ್ರು ಚುಚ್ಚಿದ್ರೆ ತೆಗೆದ್ಬಿಟ್ಟು ಒಂದು 1 kilometer ರನ್ ಮಾಡಿದ್ರೆ ಸೀಲ್ ಆಗಿಬಿಡುತ್ತೆ. ಹೌದು, ಏರ್ ಕಂಪ್ರೆಸರ್ ನಮ್ಮ ಜೊತೆ ಒಂದು ಸೇಫ್ಟಿಗೆ ಇಟ್ಕೊಂಡಿದ್ರೆ ಯೂಸ್ ಆಗುತ್ತೆ ಸರ್. ಏರ್ ಕಂಪ್ರೆಸರ್ ಇದ್ರೂ ಓಕೆ, ಬಟ್ ಏನು ಇದು ಏರ್ ಪ್ಲಾಟ್ ಆಗಲ್ಲ ಸರ್. ಇಮಿಡಿಯೇಟ್ಲಿ ಇವಾಗ ಪಂಚರ್ ಆದರೆ ಏರ್ ಪ್ಲಾಟ್ ಆಗಲ್ಲ, ಏರ್ ಪ್ಲಾಟ್ ಆಗಲ್ಲ. ಹಾಂ, ಜಸ್ಟ್ ತೆಗೆದಾಗ ಒಂದು 3 points ಹೋಗುತ್ತೆ, ನೀವು ನಿಯರ್ ಬೈ ಎಲ್ಲಾದರೂ ಪೆಟ್ರೋಲ್ ಪಂಪಲ್ಲಿ ಫಿಲ್ ಮಾಡ್ಕೋಬೋದು. ಓಕೆ, ಸೊ ಏನಿದ್ರು ಒಂದು ಸೇಫ್ಟಿಗೆ ಇಟ್ಕೋಬಹುದು, ಇದ್ರೆ ಯೂಸ್ ಇದ್ರೆ ನಿಮಗೆ ಯೂಸು, ಬಟ್ ಮ್ಯಾನೇಜಬಲ್. ಹೌದು, ಪಂಚರ್ ಆದ ಮನೆವರೆಗೂ ಆರಾಮಾಗಿ ರೀಚ್ ಆಗ್ಬೋದು ಸರ್. ಹಾಂ, ಮನೆವರೆಗೂ ಹೋಗ್ಬೋದು ಸರ್. ಓಕೆ, ಅದು ಮತ್ತೆ ಏನು ಹೇರ್ ಲೀಕ್ ಆಗಲ್ಲ, ಜಸ್ಟ್ ತೆಗೆದ್ಬಿಟ್ಟು ಒಂದು ರೌಂಡ್ ಆ್ಯಸ್ ಆಲ್ ಒಂದು ರೌಂಡ್ ಹೊಡ್ಕೊಂಡ್ರೆ ನಮಗೆ ಸೀಲ್ ಆಗ್ಬಿಡುತ್ತೆ. ಓಕೆ, ಇದು ಎಷ್ಟು ಕಿಲೋಮೀಟ್ರ್ ಇದು ಬರ್ಬೋದು ಅಂದರೆ ಈಗ ಒಂದ್ಸಲ ಹಾಕ್ಸಿದ ಮೇಲೆ ಸರ್ ಎಷ್ಟು ಕಿಲೋಮೀಟ್ರ್ ಓಡಿಸ್? ನಮ್ಮ ಕಡೆಯಿಂದ ವ್ಯಾರಂಟಿ ಇರುತ್ತೆ 1 year. ಸೊ ಇದು 2 years ಯೂಸ್ ಆಗುತ್ತೆ, ಆ್ಯಂಡ್ 30 kilometers ವರೆಗೂ ಯೂಸ್ ಆಗುತ್ತೆ ಸರ್. ನಮ್ಮ ಕಡೆಯಿಂದ 30,000 ಇರುತ್ತೆ. 30,000 kilometer ಓಡಿಸ್ಬೋದಂತೆ. ಸೊ ಪೀಸಾಗಿ 30,000 ಆರಾಮಾಗಿ ಹೋಗ್ಬೋದು. ಒಂದ್ಸಲ 30,000 ಅಂದರೆ ಆರಾಮಾಗಿ 1 ವರ್ಷ ಬಂದೇ ಬರುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ ಸರ್. ಇದು ಈಗ ತುಂಬ ಬಿಸಿಲಿ, ಚೆನ್ನೈಲಿ ನೋಡಿದ್ದೀರಾ ಅನ್ಕೋತೀನಿ, 50 ಇದೆ, ಮಹಾರಾಷ್ಟ್ರದಲ್ಲೆಲ್ಲ 40, ಆ ರೇಂಜ್ಗೆಲ್ಲ ಇದೆ. ಬಿಸಿಲಲ್ಲಿ ಓಡಿಸೋದು ಏನು ಪ್ರಾಬ್ಲಮ್ ಆಗಲ್ಲ ಸರ್. ಏನು ಪ್ರಾಬ್ಲಮ್ ಆಗಲ್ಲ. ಇದೇನಂದರೆ ನಿಮಗೆ ಇದರಲ್ಲಿ ಎಲ್ಲನೂ ಇರುತ್ತೆ, ಆ್ಯಂಡ್ ಇದು ನಿಮಗೆ ಬಂದುಬಿಟ್ಟು ಕೂಲೆಂಟ್ ಆ್ಯಡೆಡ್ ಇರುತ್ತೆ. ಸೊ ಕೂಲೆಂಟ್ ಆ್ಯಡೆಡ್ ಇರೋದ್ರಿಂದ ನಿಮಗೆ ಟೈರ್ ಲೈಫು ಜಾಸ್ತಿ ಆಗುತ್ತೆ 20-30% ವರೆಗೂ. ಆ್ಯಂಡು ಏನಾದರೂ ಹೀಟ್ ಆದ್ರೂ ಬ್ಲಾಸ್ಟಿಂಗ್ ಆಗಿ ಬ್ಲಾಸ್ಟಿಂಗ್ ಆಗೋದು ಇದೆಲ್ಲ ಆಗುತ್ತಲ್ಲ, ಸೊ ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ ಕೂಲೆಂಟ್ ಆಯಿಲ್. ಓಕೆ, ಅವೆಲ್ಲ ಫುಲ್ ಅವಾಯ್ಡ್ ಆಗುತ್ತೆ? ಅವಾಯ್ಡ್ ಆಗುತ್ತೆ ಸರ್. ಸರ್, ಇದರಿಂದ ಏನಾದರೂ ಮೈಲೇಜ್ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಸರ್? ಮೈಲೇಜ್ ಜನಕ್ಕೆ ಡೌಟ್ ಇರುತ್ತೆ, ಮೈಲೇಜ್ ಏನಾದರೂ ಆಗ್ಬಿಡುತ್ತೆ, ಟೈರ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಇಲ್ಲ ಇಲ್ಲ ಸರ್, ಇದು ಟೈರ್ ಎಲ್ಲ ನಾವು ಸರ್ಟಿಫೈಡ್ ಇರುತ್ತೆ. ಸೊ ಆ ರೀತಿ ಏನು ಎಲ್ಲ ಸರ್ಟಿಫೈಡ್ ಇದೆ,
ಆ್ಯಂಡ್ ಟೈರ್ ಏನು ಪ್ರಾಬ್ಲಮ್ ಆಗೋಲ್ಲ. ಆ ಥರ ಹೋದರೆ ನಮ್ಮದು 1 ಇಯರ್ವರೆಗೂ ವಾರಂಟಿ ಇರುತ್ತೆ. ಸಪೋಸ್ ಸ್ವಲ್ಪ ಜನ ಹೇಳ್ತಾರೆ ರಿಮ್ ರೆಸ್ಟು ಇದೆಲ್ಲ ಅಂತ, ಏನು ಅದಕ್ಕೂ ಇದಕ್ಕೆ ಟಚ್ ಆಗೋಲ್ಲ ಸರ್. ಇದು ನಮ್ಮದು ಬರೀ ಬಾಟಮಲ್ಲಿ ಮಾತ್ರ ಯೂಸ್ ಆಗುತ್ತೆ. ಟೈರ್ ಬಾಟಮ್ ಏನು ರೋಡ್ಗೆ ಟಚ್ ಆಗುತ್ತೋ ಸೊ ಅಲ್ಲಿ ಮಾತ್ರ ನಿಮಗೆ ಟೈರ್ ಒಳಗಡೆ. ಈಗ ಟ್ಯೂಬ್ ಟೈರ್ ಇದೆ ಅಂದರೆ ಟೈರ್ ಒಳಗಡೆ ಹಾಕೋದ ಟ್ಯೂಬ್ ಒಳಗಡೆ ಹಾಕೋದ ಸರ್? ಟ್ಯೂಬ್ಲೆಸ್ ಇದ್ರೆ ಟ್ಯೂಬ್ ಟೈರ್ ಒಳಗಡೆ, ಟ್ಯೂಬ್ ಇದ್ರೆ ಟ್ಯೂಬ್ ಒಳಗಡೆ ಹಾಕೋದು. ಓಕೆ, ಬಟ್ ಸೇಮ್ ಪ್ರೊಸೀಜರ್ ಇರುತ್ತೆ. ಹೆಂಗ್ ಸೇಮ್ ಎರಡು ಒಂದೇ ಥರನೇ ಫಿಲ್ ಮಾಡೋದು. ಆ್ಯಂಡ್ ಟ್ಯೂಬ್ಲೆಸ್ಗೆ ಬೇರೆ, ಟ್ಯೂಬ್ಗೆ ಬೇರೆ ಥರ ಇರುತ್ತೆ. ಇದು ನಾವೇ ಹಾಕೋಬೋದಾ ಇಲ್ಲ ನಿಮ್ಮ ಹತ್ರನೇ ಬಂದು ಹಾಕಿಸ್ಕೋಬೇಕು ಅಂತ ಸರ್? ಇಲ್ಲಿ ಬಂದ್ರೂ ಇಲ್ಲೂ ಹಾಕ್ಕೊಡ್ತೀವಿ. ಬೇಕಾದರೆ ನಾವು ಫೀಲ್ಡ್ ಎಕ್ಸಿಕ್ಯೂಟಿವ್ ಇರ್ತಾರೆ, ಫೀಲ್ಡ್ ಎಕ್ಸಿಕ್ಯೂಟಿವ್ ಕಲ್ಸ್ಕೊಡ್ತೀವಿ. ನಿಯರ್ ಬೈ 5 ಕಿಲೋಮೀಟರ್ಸ್ ಇದ್ದರೆ ಫ್ರೀಯಾಗಿ ಇದು ಮಾಡ್ತೀವಿ. ಏನಾದರೂ 10 ಕಿಲೋಮೀಟರ್ಸ್ ಅಬೋವ್ ಇದ್ದರೆ ಸೊ ಅವ್ರಿಗೆ ಬಂದುಬಿಟ್ಟು ಪೆಟ್ರೋಲ್ ಕನ್ವಿನ್ಸ್ ಕೊಟ್ಟರೆ ನಮ್ಮ ಅಲ್ಲೇ ಫಿಲ್ ಮಾಡಿಕೊಡ್ತಾರೆ. ಯಾವುದೇ ರೀತಿ ಫಿಲ್ ಮಾಡಲಿಕ್ಕೆ ಫ್ರೀ ಇರುತ್ತೆ, ಫ್ರೀ ಫಿಲ್ಲಿಂಗು. ಬಟ್ ಪೆಟ್ರೋಲ್ ಕನ್ವಿನ್ಸ್, ಪ್ರಾಡಕ್ಟ್ ಕಾಸ್ಟು, ಪೆಟ್ರೋಲ್ ಕನ್ವಿನ್ಸ್ ಎರಡು ಇರುತ್ತೆ. ಆ್ಯಂಡ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸಪೋಸ್ ಬೇರೆ ಬೇರೆ ಜಿಲ್ಲೆಯಿಂದ ಕಾಲ್ ಮಾಡಿ ನಮ್ಗೆ ಆರ್ಡರ್ ಮಾಡಿದ್ರು ಸೊ ಅವ್ರಿಗೆಲ್ಲ ಕಾಲ್ ಮಾಡೋದು. ಸೊ ನಂಬರ್ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಿಮಗೆ ಡಿಸ್ಕ್ರಿಪ್ಷನ್ಗೆಲ್ಲ ಹೋಗಬೇಕು ಅನ್ನೋ ರಿಸ್ಕೇ ಇರಲ್ಲ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕ್ಲಿಕ್ ಮಾಡಿ ಅವ್ರು ಕಾಲ್ ಮಾಡಿದ್ರೆ ಸಾಕು, ಅವರು ಫ್ರೀ ಡೆಲಿವರಿ ಮಾಡ್ತಾರೆ ಎಲ್ಲೇ ಇದೂ. ಲೈಕ್ ಬೆಂಗಳೂರಲ್ಲೇ ಎಲ್ಲಾದರೂ ಇದ್ದರೆ ಪೆಟ್ರೋಲ್ ರೇಟ್ ಎಷ್ಟಾಗುತ್ತೆ ಅಲ್ಲಿಂದ ಅಲ್ಲಿಗೆ ಬರೋದಕ್ಕೆ ಒಂದು 5 ಕಿಲೋಮೀಟರ್ಸ್ 10 ಕಿಲೋಮೀಟರ್ಸ್ ಏನೋ ಇತ್ತು ಅಂದರೆ, ಈ 5 ಕಿಲೋಮೀಟರ್ಸ್ ರೇಡಿಯಸ್ ಆಗಿ ಅಲ್ಲಿಂದ ಏನಾಯಿತು ಅಂದರೆ ಒಂದು 100 ರುಪೀಸ್ 50 ರುಪೀಸ್ ಆಗ್ಬೋದು ಮ್ಯಾಕ್ಸಿಮಮ್ ಅಂದರೆ. ಸೊ ಅಷ್ಟು ಕೊಟ್ಟರೆ ಆರಾಮಾಗಿ ಬಂದು ಅವರೇ ಹಾಕಿ ಕೊಡ್ತಾರಂತೆ. ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಏನಾದರೂ ಸ್ವಲ್ಪ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸರ್ ಹೌದು, ಇದಕ್ಕೂ ಎಲ್ಲ ಗಾಡಿಗಳು ಯೂಸ್ ಆಗುತ್ತಲ್ವಾ? ಈಗ ನೀವು ಯಾವ್ದಾದ್ರು ಟೆಸ್ಟ್ ಮಾಡಿದ್ದೀರಾ ಲೈಕ್ ದೊಡ್ಡ ದೊಡ್ಡ ಗಾಡಿಗಳಿಗೆ? ಸರ್ ನಾವು ಬಾಟ್ಲ್ ಮೇಲಿದೆ ಲೈಕ್ ಟ್ರಕ್ ಇದೆ, ಬಸ್ ಇದೆ. ಹೌದು, ನಾವು ಸೈಕಲಿಂದ ಹಿಡಿದು ಇದು ಹೆವಿ ವೆಹಿಕಲ್ಸ್ವರೆಗೂ ಯೂಸ್ ಮಾಡ್ಬೋದು. ಮೈನಿಂಗ್ಗೂ ಯೂಸ್ ಮಾಡ್ಬೋದು ಇದು? ಹೌದು ಸರ್, ಎಲ್ಲ ಟೈರ್ ರಿಲೇಟೆಡ್ ಏನೇನು ಇದೆಯೋ ಎಲ್ಲ ಇದಕ್ಕೂ ಹಾಕ್ಕೋಬೋದು. ಸೂಪರ್ ಸರ್. ಆ್ಯಂಡ್ ನಾವು ಬಸ್ಗಳಿಗೆ ಹಾಕಿದ್ದೀವಿ, ಕಾರ್ಗಳಿಗೆ, ಮತ್ತು ಮೈನ್ ಎಕ್ಸ್ಪೆಷಲಿ ಇದಕ್ಕೆ ಬೈಕ್ ರೈಡರ್ಸ್ ಮಾತ್ರನೇ ಇದು ಎಕ್ಸ್ಪೆಷಲಿ. ಯಾಕಂದರೆ ಅವರು ಎಲ್ಲರೂ ಜರ್ನಿ ಮಾಡ್ತಾ ಇರ್ತಾರೆ, ಸೊ ಪಂಚರ್ ಶಾಪ್ ಸಿಗಲ್ಲ. ಸೊ ಟ್ಯೂಬ್ ಇದ್ದರೆ ಬಿಚ್ಚಿ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದರಿಂದ ಮೈನ್ ಇವ್ರಿಗೆ ಯೂಸ್ಫುಲ್ ಆಗುತ್ತೆ ಸರ್ ಇದು. ಆ್ಯಂಡ್ ಎಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ನಮಗೆ ಈಗ ಭಯ ಇರುತ್ತೆ ಅಲ್ಲ, ಫಾರೆಸ್ಟ್ ಅಲ್ಲಿ ಆಫ್ ರೋಡ್ ಎಲ್ಲ ಹೋಗ್ಬೇಕಾದ್ರೆ ಅಕಸ್ಮಾತ್ ಪಂಚರ್ ಆಗ್ಬಿಡ್ತು ಅಂದ್ರೆ ಏನ್ ಮಾಡೋದು ಅಂತ ನಮಗೂ ಭಯ ಇರುತ್ತೆ. ಹೌದು ಸರ್. ಸೊ ನಿಮಗೂ ನೋಡಿ ಲೈಕ್ ಈ ತರ ಎಲ್ಲ ಟ್ರಾವೆಲ್ ಮಾಡ್ಬೇಕು ಅನ್ಸುತ್ತೆ ಏನ್ ಮಾಡೋದು ಅಕಸ್ಮಾತ್ ಪಂಚರ್ ಆಗ್ಬಿಟ್ರೆ. ಟ್ಯೂಬ್ ಟೈರ್ಸ್ ಟ್ಯೂಬ್ಲೆಸ್ ಟೈರ್ಸ್ ಅಂತಿಲ್ಲ, ಎಲ್ಲಾ ಟೈರ್ಸ್ಗೂ ಒಂದ್ ಸ್ವಲ್ಪ ಭಯ ಇದ್ದೇ ಇರುತ್ತೆ ಎಲ್ಲಾ ಗಾಡಿಗಳಿಗೂ ಪಂಚರ್ ಆದ್ರೆ. ಇದರಿಂದ ಟೈರ್ ಪಂಚರ್ ಆಗೋ ಏನಾದ್ರು ಪಂಚರ್ ಆದ್ರೆ ಆಕ್ಸಿಡೆಂಟ್ಗಳು ಇದೆಲ್ಲ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಅವಾಯ್ಡ್ ಮಾಡುತ್ತೆ ಸರ್. ಓಕೆ, ಇದು ಈಗ ನಾವು ಹಾಕ್ಸ್ಕೋತೀವಲ್ಲ ಟೈರ್ಗೆ ಏನು ಡ್ಯಾಮೇಜ್ ಆಗೋದು ಲೈಕ್ ಟೈರ್ ಲೈಫು? ಈಗ ನಮ್ದು ಒಂದು 20,000 ಬರುತ್ತೆ ಅನ್ಕೊಳ್ಳಿ, ಒಂದು ಟೈರ್ ಹಾಕ್ಸಿದ್ರೆ 15,000 ಬರುತ್ತೆ, ಸ್ವಲ್ಪ 8,000-9,000 ಬರುತ್ತೆ. ಹಾಕ್ಸ್ಕೊಂಡ್ರೆ ಏನಾದ್ರು ಕಮ್ಮಿ ಆಗುತ್ತಾ ಇಲ್ಲ ಜಾಸ್ತಿ ಆಗುತ್ತೆ? ಇಲ್ಲ, ಟೈರ್ ಲೈಫ್ ಜಾಸ್ತಿ ಆಗುತ್ತೆ ಸರ್ ಆಕ್ಚುಲಿ. ಹೌದು, ಯಾಕಂದ್ರೆ ಕೂಲೆಂಟ್ ಆಯಿಲ್ ಇರುತ್ತಲ್ಲ, ಸೊ ಇದು ಟೈರ್ ಹೀಟ್ ಆಗಿ ಸೋದೋಗೋದು ಜಾಸ್ತಿ ಇರುತ್ತೆ. ಸೊ ಕೂಲೆಂಟ್ ಏನು ಮಾಡುತ್ತೆ ಟೈರ್ನ ಅವಾಯ್ಡ್ ಹೀಟ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ. ಸೊ ಅದರಿಂದ ಬ್ಲಾಸ್ಟಿಂಗ್ ಆಗಲಿ ಅಥವಾ ಟೈರ್ ಲೈಫ್ ಆಗಲಿ ಏನೂ ಆಗಲ್ಲ, ನಿಮಗೆ ಟೈರ್ ಲೈಫು 20-30% ಇನ್ಕ್ರೀಸ್ ಆಗುತ್ತೆ. ಸೂಪರ್ ಸರ್. ಸರ್ ಈಗ ಇದು ನಾರ್ಮಲ್ ಆಗಿ ನಾನು ಹಾಕ್ಸಿರ್ತೀನಿ ಅನ್ಕೊಳ್ಳಿ, ಒಂದು 5,000 ಇಲ್ಲ 7,000 ಆದ್ಮೇಲೆ ನಾನು ಟೈರ್ ಚೇಂಜ್ ಮಾಡಬೇಕು. ಹಾಂ ಸರ್. ಸೊ ಟೈರ್ ಚೇಂಜ್ ಮಾಡ್ಬೇಕಂದ್ರೆ ಇದು ವೇಸ್ಟ್ ಆಗುತ್ತಾ ಇಲ್ಲ ಅದೇ ಟೈರ್ ಬೇರೆ ಟೈರ್ ಹಾಕ್ಬೋದ ನಾವು ಲೈಕ್? ಸರ್ ಟ್ಯೂಬ್ ಬೇರೆ ಟ್ಯೂಬ್ ಇದ್ರೆ ಬೇರೆ ವೆಹಿಕಲ್ಗೆ ಟ್ಯೂಬ್ ಚೇಂಜ್ ಮಾಡ್ಕೋಬಹುದು. ಈಗ ಟ್ಯೂಬೇ ಚೇಂಜ್ ಮಾಡ್ತಿದೀವಿ ಅಂದ್ರೆ ಹಾಕೋಬಹುದು ಸರ್, ಟ್ಯೂಬ್ ಚೇಂಜ್ ಮಾಡ್ಕೋಬಹುದು. ಸೊ ಇವಾಗ ನಾವು ಲೈಕ್ ಇದನ್ನ ನನ್ನ ಗಾಡಿಗೆ ಹಾಕ್ಸ್ತಾ ಇದೀವಿ, ನನ್ನ ರಾಯಲ್ ಎನ್ಫೀಲ್ಡ್ಗೆ. ಸೊ ನೋಡೋಣ ಹೆಂಗಿದೆ ಪರ್ಫಾರ್ಮೆನ್ಸ್ ಎಲ್ಲ. ನಿಮಗೆ ನಾನು ಒಂದು ಸ್ವಲ್ಪ ಲೈಕ್ ಒಂದು ನೆಕ್ಸ್ಟ್ 2-3 ರೈಡ್ ಮಾನ್ಸೂನ್ ರೈಡ್ಸ್ ಎಲ್ಲ ಬರುತ್ತೆ, ಸೊ ರೈಡ್ಸ್ ಎಲ್ಲ ಆದಮೇಲೆ ನಾನು ರಿವ್ಯೂ ಮಾಡೋದು ಹೇಳ್ತೀನಿ. ಬಟ್ ಇವಾಗ ಇದು ಹೆಂಗೆ ಹಾಕ್ಸೋದು, ಹೆಂಗೆ ಹಾಕೋಬೋದು, ಈಗ ನೀವೇ ತೊಗೊಂಡ್ರು ಲೈಕ್ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ನಿಮ್ಗೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ. ಬಟ್ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಬುಕ್ ಮಾಡಿದ್ರೆ 8-10 ದಿನ ತೊಗೊಳುತ್ತೆ, ಇಲ್ಲ 4-5 ದಿನ ಅದು ತೊಗೊಳುತ್ತೆ. ನಿಮ್ಗೆ ಆನ್ ಸ್ಪಾಟ್ ಇವತ್ತೇ ಬೇಕು ಅಂದಾಗ ಇವ್ರಿಗೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಒಂದು ಸರ್ 1 ಅವರ್ ಸಾಕಲ್ವಾ ನಿಮ್ಗೆ ತಂದ್ಕೊಡೋಕ್ಕೆ? ಸರ್ ನಿಯರ್ ಬೈ ಇದ್ರೆ 1 ಅವರು, ಅಥವಾ ಬೇರೆ ಜಿಲ್ಲೆ ಏನಾದರೂ ಇದ್ರೆ ನಿಮಗೆ ಕೊರಿಯರ್ ಮಾಡ್ಕೊಡ್ತೀವಿ 2 ಡೇಸಲ್ಲಿ ಒಳಗಡೆ. ಅದೇ ಬೆಂಗಳೂರಲ್ಲಿ ಇದ್ರೆ ಒಂದು 2-3 ಅವರ್ ಸಿಕ್ಬಿಡುತ್ತೆ, ನೀವೇ ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲ ಅವ್ರ ಕಡೆ ಅವರೇ ಬಂದು ಆರಾಮಾಗಿ ಹಾಕಿ ಕೊಡ್ತಾರೆ ಹೆಂಗೆ ಹಾಕೊಳ್ಳೋದು ಅಂತ. ಸೊ ಇವಾಗ ನನ್ನ ಬೈಕ್ಗೆ ಹಾಕ್ಸೋಣ, ಬನ್ನಿ ಹೆಂಗೆ ಹಾಕ್ತಾರೆ ಅಂತ ತೋರಿಸ್ತೀನಿ. ಸರ್ ಮತ್ತೆ ಇದು ನಿಮಗೆ ಯಾರಾದರೂ ಡೀಲರ್ ಡಿಸ್ಟ್ರಿಬ್ಯೂಟರ್ ಬೇಕಾದರೆ, ಯಾರಾದ್ರು ಬಿಸ್ನೆಸ್ ಮಾಡೋ ಐಡಿಯಾ ಇದ್ದರೆ ಸೊ ಅವರು ಕಾಂಟ್ಯಾಕ್ಟ್ ಮಾಡ್ಕೋಬೋದು ನಮಗೆ.
ಎಲ್ಲ ಕಡೆ ಆಲ್ಮೋಸ್ಟ್ ಇವಾಗ ಮುಂಬೈಲಿ ಮಾಡ್ತಾ ಇದೀವಿ, ಒಂದು 3-4 ಡಿಸ್ಟಿಕ್ ಅಲ್ಲಿ ಮಾಡ್ತಾ ಇದೀನಿ ಕರ್ನಾಟಕದಲ್ಲಿ. ಸೊ ಇನ್ನು ಯಾರಾದ್ರೂ ಬೇಕಂದ್ರೆ ಅವರು ಕಾಂಟ್ಯಾಕ್ಟ್ ಮಾಡಿ. ಡೀಲರ್ಶಿಪ್ ಬೇಕು, ಲೈಕ್ ನೀವೇ ಏನಾದ್ರು ಹೊಸ ಮಾಡ್ಬೇಕು ಅಂದ್ರೆ ಅವ್ರ ಹತ್ರ ಕೇಳ್ಬೋದು. ನಂಬರ್ ಇರುತ್ತೆ, ಅದೇ ನಂಬರ್ ಅಲ್ವಾ ಎಲ್ಲದಕ್ಕೂ ಕಾಲ್? ಎಲ್ಲ ನಂಬರ್ಗೂ ಅದೇ ನಂಬರ್ ಕಾಲ್ ಮಾಡಿ. ಏನೇ ಇದನ್ನು ಹೆಂಗ್ ಅನ್ನಿಸ್ತು, ಇದ್ರ ಬಗ್ಗೆ ಒಂದು ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಬೇಕು ಅಂದ್ರೆ ಸರ್ ಕಾಂಟ್ಯಾಕ್ಟ್ ಮಾಡಿ. ಸೊ ಬನ್ನಿ ಇವಾಗ ನನ್ನ ರಾಯಲ್ ಎನ್ಫೀಲ್ಡ್ ಹಾಕ್ಸೋಣ. ಇವಾಗ ಲೈಕ್ ಪ್ರೈಸ್ ಎಷ್ಟಪ್ಪ ಅಂತ ನಿಮಗೂ ಇರುತ್ತೆ. ಪ್ರೈಸ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅದೇ ಮೇನ್ ಏನಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಡಿಸ್ಕೌಂಟ್ ಎಲ್ಲ ಕೊಡ್ತಾ ಇದ್ದೆ. ಸೊ ಬ್ರೋ ನಮ್ಮ ಚಾನಲ್ ನೋಡ್ಕೊಂಡು ಬಂದರೆ ಯಾರಾದರೂ ಏನು ಡಿಸ್ಕೌಂಟ್ ಕೊಡ್ತೀರಾ? ಲೈಕ್ 30% ಡಿಸ್ಕೌಂಟ್ ಇರುತ್ತೆ ನಿಮ್ಮ ಮಿಸ್ಟರ್ 350 ಸೊ ನಮ್ಮ ಚಾನಲ್ ನೋಡ್ಕೊಂಡು ಬಂದು ಅವ್ರಿಗೆ ಮಿಸ್ಟರ್ 350 ಚಾನಲ್ ನೋಡ್ಕೊಂಡು ಬಂದ್ವಿ ಅಂತ ಲಿಂಕ್ ಆದರೂ ತೋರಿಸಿ, ಇಲ್ಲಾಂದರೆ ವೀಡಿಯೋ ತೋರಿಸ್ಬಿಡಿ, ಇಲ್ಲಾಂದರೆ ಹೇಳಿ ಅದು ಸಾಕು. ನಿಮಗೆ 30% ಡಿಸ್ಕೌಂಟ್ ಸಿಗುತ್ತೆ. ಸೊ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ಬೋದು ನೀವು ಲೈಕ್ ಬೈಕ್ನ ತಂದು ಇಲ್ಲಿ ನಿಲ್ಲಿಸಿದ್ದೀವಿ. ಲೈಕ್ ಇವುದೇ ಶಾಪು, ಇಲ್ಲೇ ಹಾಕೋದು. ಸೊ ನೋಡ್ಬೋದು ಇಲ್ಲಿ ಇವು ಫ್ರಂಟ್ ಟೈರ್ಗೆ ಮತ್ತು ರೇರ್ ಟೈರ್ಗೆ ಎರಡಕ್ಕೂ ಹಾಕ್ತಾರೆ. ಸೊ ಬಾಟ್ಲುಗಳು ಅಲ್ಲಿದೆ ಒಳಗಡೆ. ಸೊ ಅದನ್ನು ಯೂಸ್ ಮಾಡಿ ಹಾಕೋದು. ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ. ತುಂಬಾ ಸಿಂಪಲ್ಲು, ಅಷ್ಟೊಂದೇನು ರಾಕೆಟ್ ಸೈನ್ಸ್ ಎಲ್ಲ ಏನೂ ಇಲ್ಲ. ಬಟ್ ಅದನ್ನು ನಾವಾಗ ನಾವೇ ಹಾಕೋದು ಬೇಡ, ಚೊಂಗಾಟಗಳಾಗೈತವೆ ಬೇಡ. ಸೊ ಇದನ್ನು ನೀಟಾಗಿ ತುಂಬೋದು ಅದಕ್ಕೆ. ಸೊ ನೋಡಿ ಹಾಕಿದ್ಮೇಲೆ ಈ ಥರ ಗಲಗಲ ಅಂತ ಫುಲ್ ಶೇಕ್ ಮಾಡಬೇಕು. ಶೇಕ್ ಬಿಫೋರ್ ಯೂಸ್, ಶೇಕ್ ಮಾಡಿ ಆಮೇಲೆ. ಸೊ ಇಲ್ಲಿ ನೋಡಿ, ಇಲ್ಲಿದೆ ಟ್ಯೂಬ್, ಇಲ್ಲಿದೆ ಏರ್ ಔಟ್ ಆದಮೇಲೆ ಇದನ್ನು ಫಿಲ್ ಮಾಡೋದು. ಅದಕ್ಕಿಂತ ಮುಂಚೆ ಎಲ್ಲ ಮಾಡೋಕ್ಕಲ್ಲ. ಸೊ ಬಿಚ್ಚಿಬಿಟ್ಟು ಪಿನ್ನೆಲ್ಲ ನೋಡಿ ಇವಾಗ ಹಾಕ್ತಿದ್ದಾರೆ. ಸುಮ್ಮನೆ ಚುಚ್ತಾವ್ರೆ ಅಷ್ಟೇ, ಇಂಜೆಕ್ಷನ್ ಥರ ಹಿಂಗೆ ಚುಚ್ತಾ ಇರೋದು ನೋಡಿ, ನೀಟಾಗಿ ಹೋಗುತ್ತೆ. ಏರ್ ಪ್ರೆಷರ್ ಎಲ್ಲ ಏನೂ ಚೇಂಜ್ ಆಗೋಲ್ಲ. ಲೈಕ್ ನಾರ್ಮಲಾಗಿ ನಾನು 26-36 ಇಲ್ಲ ಪಿಲಿಯನ್ ಇದ್ದರೆ 38 ಹಾಕೋತೀನಿ ಹಿಂದೆಗಡೆ, ಮುಂದೆ ಎನಿ ಟೈಮ್ 26 ಇರುತ್ತೆ. ಸೊ ಅಷ್ಟೇ ಇರಲಿ, ಅದೇನು ಚೇಂಜಸ್ ಎಲ್ಲ ಏನು ಬೇಡ, ಏನು ಮಾಡೋದು ಇಲ್ಲ ಅಂತ ಹೇಳೋದು. ಸೊ ನಿಮ್ಗೆ ಡೌಟ್ ಇತ್ತು ಅಲ್ಲ, ಸೊ ಅದಕ್ಕೆ ಹೇಳಿದ್ದೀನಿ. ನನಗೇನೇನು ಡೌಟ್ ಇರುತ್ತೆ ಅವೆಲ್ಲ ಹೇಳಿದ್ದೀನಿ. ನಿಮ್ಗೇನು ಡೌಟ್ ಇತ್ತು ಅಂದರೆ ಕಮೆಂಟ್ ಹಾಕಿ, ನಾನು ಪಿನ್ ಮಾಡ್ತೀನಿ, ರಿಪ್ಲೈ ಮಾಡಿ. ಹಿಂದೆಗಡೆ ಬಂದು 450 ml ಹಾಕ್ತಾರೆ, ಅದು ವಾಲ್ ಪಿನ್ನು ಕ್ಲೋಸ್ ಮಾಡಿದ್ದಾರೆ. ಹಿಂದೆಗಡೆ 500 ml ಹಾಕ್ತಾರೆ. ಸೊ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ, ಹಿಂದೆಗಡೆ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಕಂಪ್ಲೀಟು ದಪ್ಪ ಟೈರ್ ಅಲ್ವಾ, ಇದು ಸ್ವಲ್ಪ ಸಣ್ಣ ಟೈರು. ಸೊ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಒಂದಿಷ್ಟು ml ಅಂತ. ಸೊ ಸೇಮ್ ನೋಡಿ, ಮತ್ತೆ ಅದೇ ಸೂಜಿಗೆ ಔಷಧಿ ತುಂಬ್ತಾರೆ. ಈಗ ಶೇಕ್ ಬಿಫೋರ್ ಯೂಸ್, ಸೇಮ್ ಕಾನ್ಸೆಪ್ಟ್. ಸೆಟ್ ಮಾಡ್ಕೊಂಡಿರ್ತಾರೆ ಅದ್ರಲ್ಲಿ 500 ml ಎಷ್ಟು ಬರುತ್ತೆ, 450 ml ಎಷ್ಟು ಬರುತ್ತೆ ಅಂತ. ಸೊ ನೋಡಿ ಮುಂದೆಗಡೆ, ಇಲ್ಲಿ ಹಿಂದೆಗಡೆ ಎವಿ ಗಲೀಜಾಗ್ಬಿಟ್ಟಿದೆ, ಇದು ಗಾಡಿ ತೋಳಿಸ್ಬೇಕು. ಇನ್ಮೇಲೆ ನಮ್ಮ ಗಾಡಿ ಫುಲ್ಲು ಪಂಚರ್ ಫ್ರೀ. ಸೊ ಇವಾಗ ನಿಮಗೆ ಇದು ನೋಡ್ತಿದ್ದಂಗೆ ಅನಿಸಿರುತ್ತೆ, ಲೈಕ್ ಇವ್ನು ಇವಾಗ ಇನ್ನೂ ಹಾಕ್ಸ್ಕೋತಿದ್ದಾನೆ. ಬಟ್ ಇವ್ನು ರಿವ್ಯೂ ಕೊಡೋ ಅಷ್ಟೊತ್ತಿಗೆ ನಾವು ಯಾವಾಗ ಹಾಕ್ಸ್ಕೊಳ್ಳೋದು ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತ. ಟೆನ್ಷನ್ ತೊಗೋಬೇಡಿ, ನಮ್ಮ ವಿ ಕೆ ಗೌಡ್ರು ಅವರು ಆಲ್ರೆಡಿ ಹಾಕಿಸ್ಕೊಂಡು ಒಂದು 30,000-40,000 km ಓಡಿಸಿದ್ದಾರೆ. ಅವ್ರ ಫ್ರೆಂಡ್ಸು ಇನ್ನೊಂದಿಬ್ಬರು 3 ಜನ ಹಾಕ್ಕೊಂಡಿದ್ದಾರಂತೆ. ಸೊ ಅವ್ರ ಕಸ್ಟಮರ್ ರಿವ್ಯೂನ ನಾನು ಬೇಕಾದರೆ ಮಾಡ್ತೀನಿ, ಲೈಕ್ ಇದೆಲ್ಲ ಯೂಸ್ ಆಗುತ್ತಾ, ಹೆಂಗಿದೆ, ಏನು ಕತೆ ಅಂತ ಅವರೇ ಹೇಳಿದ್ದಾರೆ. ಇಲ್ಲಿ ಇಲ್ಲೇ ತಾನೇ ಅಂತ ಅವರೇ ಕರೆಕ್ಟಾಗಿ ಹೇಳಿಬಿಟ್ರು ಲೊಕೇಶನ್ ಹೇಳಿದ ತಕ್ಷಣನೇ. ಸೊ ಅವ್ರ ಕೈಲಿ ನಾನು ಕಸ್ಟಮರ್ ರಿವ್ಯೂ ಮಾಡಿಸ್ತೀನಿ, ಯೂಸ್ ಆಯಿತಾ ಹೆಂಗಾಯಿತು ಅಂತ. ಆ ವಿಡಿಯೋ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಕಸ್ಟಮರ್ ರಿವ್ಯೂ ಬೇಕಾಗುತ್ತೆ ಅಂತ. ನನ್ನ ರಿವ್ಯೂ ನಾನು ನಿಧಾನಕ್ಕೆ ಹಾಕ್ತೀನಿ, ನನ್ನ ರಿವ್ಯೂ ಬರೋ ಅಷ್ಟೊತ್ತಿಗೆ ನಿಮ್ಗೆ ಆಗಸ್ಟ್ ಆಗುತ್ತೆ. ಯಾಕಂದರೆ ನಾನು ಸ್ವಲ್ಪ ಲಾಂಗ್ ಎಲ್ಲ ಹೋಗಿ ಬಂದು ಒಂದು 10-15 ಸಾವಿರ ಓಡಿಸಿದ್ಮೇಲೇ ಹೇಳೋದು. ಸೊ ಅಲ್ಲಿವರೆಗೂ ನಂದು ಲೇಟ್ ಆಗುತ್ತೆ. ಸೊ ನಿಮ್ಗೆ ಆ ಕಸ್ಟಮರ್ ರಿವ್ಯೂ ಬೇಕು ಅಂದರೆ ಕಮೆಂಟ್ ಹಾಕಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಹೊಡೆದ್ಬಿಟ್ಟು ಲೈಕ್ ಹೊಡೆದ್ಬಿಡಿ ವೀಡಿಯೋಗೆ. ಸೊ ನೋಡಿ ಫುಲ್ ಗಾಡಿ ಗಿಳಿಯೆಲ್ಲ ಹೊಡಿತಾವ್ರೆ. ಸೊ ಇವಾಗ ಹಾಕ್ಸಿದ್ಮೇಲೆ ಲೈಕ್ ಒಂದು ರೌಂಡ್ ಹೋಗ್ಬಿಟ್ಟು ಬಂದೆ, ಏರ್ ಗೇರ್ ಎಲ್ಲ ಓಡಿಸಿ 26-36 ಓಡಿಸಿದ್ದೀನಿ, ಪಿಲಿಯನ್ ಇಲ್ವಲ್ಲ. ಸೊ ಅದಕ್ಕೇ ಈಗ ಮಳೆ ಹೊಡೆದು ಟೆಸ್ಟ್ ಮಾಡೋಣ ಅಂತ. ಸೊ ಟೆಸ್ಟಿಂಗ್ ಮಾಡ್ತಿದ್ದೀವಿ ಇವಾಗ. ಸೊ ಇವಾಗ ನೋಡ್ಬೋದು ಲೈಕ್ ಇಲ್ಲಿ ಸರ್ ಎಲ್ಲೋಡಿಯಣ ಅಂತ. ಓಕೆ, ಸೆಂಟ್ರಲ್ಲಾ? ಓಕೆ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ ಅಂದ್ಕೊಂಡಿದ್ದೀನಿ ನಾನು, ಏನೂ ಆಗಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು, ಏನಾಗಲ್ಲ, ಮಳೆ ಎಲ್ಲ ಹೋದೂ ನಿಮಗೆ ಟೆಸ್ಟಿಂಗ್ ವಿತ್ ಪ್ರೂಫು ಅಂತ. ಸೊ ನಿಮಗೂ ಎಲ್ಲರಿಗೂ ಗೊತ್ತಾಗುತ್ತೆ ಲೈಕ್ ವಿತ್ ಪ್ರೂಫ್ ಹೆಂಗಿರುತ್ತೆ ಏನು ಕತೆ ಅಂತ. ಸೊ ಈಗ ನೋಡಿ ಮಳೆ ಹೊಡಿತದೆ. ಸೊ ಫುಲ್ಲು ನೋಡಿ ಮೊಳೆ ಹೋಗ್ಬಿಟ್ಟಿದೆ ಟೈರ್ ಒಳಗಡೆ ನೋಡಿ, ಫುಲ್ ಇಲ್ಲಿದೆ ಮೊಳೆ. ಈಗ ಇದನ್ನ ತೆಗೆದೂ ಪಂಚರ್ ಏನೂ ಆಗಲ್ಲ, ನೋಡ್ಬೋದು ನೀವು ಲೈಕ್ ಲೀಕ್ ಆಗ್ತಾ ಇಲ್ಲ ಈಗ. ಓಕೆ, ಸೊ ಇಲ್ಲಿ ನೋಡಿ ಇವಾಗ ಲೀಕ್ ಆಗ್ತಾ ಇಲ್ಲ, ಲೈಟಾಗಿ ಒಂದು ಸ್ವಲ್ಪ ಬಬಲ್ ಬರ್ತಾ ಇದೆ ಅಷ್ಟೇ. ಈಗ ನೋಡಿ ಅದನ್ನ ಅದಿದ್ದೂ ಏನಾಗಲ್ಲ, ಪ್ರಾಬ್ಲಮ್ ಆಗಲ್ಲ. ಈಗ ವಿತ್ತು ಮಳೆನೇ ಓಡಿಸ್ತಾರೆ. ಅದು ಮೊಳೆ ತೆಗಿತೀರಾ? ಹಾ, ತೆಗಿರಿ. ಸೊ ಈಗ ನಾರ್ಮಲಾಗಿ ನಿಮಗೂ ರೈಡಲ್ಲಿ ಏನಾದರೂ ಈ ಥರ ಮೊಳೆ ಟೆಚ್ ಆಗಿರುತ್ತೆ, ಇಲ್ಲ ಎಲ್ಲಾದರೂ ಸಿಗಾಕೊಂಡಿದ್ದಾಗ ನೀವು ಆ ಮೊಳೆನ ತೆಗೆದ್ಬಿಡ್ಬೋದು ಒಂದ್ಸಲ. ಇಲ್ಲಾಂದರೆ ಒಂದು ಕಂಪ್ಲೀಟ್ ಒಂದು ರೌಂಡ್ ಹಿಂಗೆ ಓಡಿಸ್ಬಿಟ್ಟು
ನೋಡಿಬೇಕಾ ಈ ಕೆಳಗಡೆ ಇಲ್ಲಿ ಇದೆ ಈ ಪೋರ್ಷನ್ ಅಲ್ಲಿ ಆ ಮೊಳೆ ಇದೆ ಲೈಕ್ ಒಂದು ರೌಂಡ್ ಈಗ ಹತ್ತಿದಿಸ್ಬಿಡಿ ನೋಡಿ ಒಂದ್ ಎರಡು ರೌಂಡ್ ಹೊಡೆದ ತಕ್ಷಣ ಈಗ ಅಲ್ಲಿ ಇದೆಲ್ಲ ಮೊಳೆ ಇತ್ತು ನೋಡಿ ಇವಾಗ ಈ ತರ ಮೊಳೆ ಕಾಣಿಸುತ್ತೆ ಅನ್ಕೊಳ್ಳಿ ಲೈಕ್ ನೀವು ಟೂಲ್ಸ್ ಎಲ್ಲ ತಗೊಂಡು ಹೋಗಿದ್ವಿ ನಾರ್ಮಲ್ ಆಗಿ ನೋಡಿ ಇವಾಗ ಬಬಲ್ಸ್ ಬರ್ತಾ ಇಲ್ಲ ಲೈಕ್ ಯಾಕಂದ್ರೆ ಅದು ಸಿಗ ಹೋಗ್ಬಿಟ್ಟು ಲಿಕ್ವಿಡ್ ಕುತ್ಕೊಂಡು ಡ್ರೈ ಆಗಿರುತ್ತೆ ಸೊ ಇವಾಗ ಇದನ್ನ ತೆಗೆದ ಮೇಲೂ ಒಂದು ರೌಂಡ್ ಹೋಗ್ಬಿಟ್ರೆ ಫುಲ್ ಸರಿ ಹೋಗುತ್ತೆ ಏನೊಂದು 10% 2-3% ಏರ್ ಹೋಗಿರುತ್ತೆ ಅದಕ್ಕೆ ನೀವು ಏರ್ ಕಂಪ್ರೆಸರ್ ಯೂಸ್ ಮಾಡಬಹುದು ಎಂಐದು ಯಾವುದೋ ಸಿಗುತ್ತೆ ನೋಡಿ ಯೂಸ್ ಮಾಡಿ ನಾನು ಒಂದು ತಗೋಬೇಕದು ಏರ್ ಕಂಪ್ರೆಸರ್ ಸರ್ ಮೊಳೆಲೆ ಹೋಗ್ಬೋದಾ ಇಲ್ಲ ತೆಗಿತೀನಿ ಹಾ ಹಾ ಲೈಕ್ ಅದೇ ಮೊಳೆ ತೆಗೆದ್ಬೋದ ತೆಗೆದ ಮೇಲೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಅನ್ನು ಹೋದ್ವಿ ಅಷ್ಟೇ ನಾನು ಏರ್ ಔಟ್ ಆಗ್ತಿತ್ತು ಸಡನ್ ಆಗಿ ಎಲ್ಲ ಸ್ಟಾಪ್ ಆಯಿತು ಫುಲ್ ರೋಡ್ ಎಲ್ಲ ಲೈಕ್ ರಿಲೀಸ್ ಆಗಿದೆ ರ್ಯಾಶ್ ಆಗಿ ಓಡಿದ್ವಿ ಸೊ ಏನು ಪ್ರಾಬ್ಲಮ್ ಆಗಿಲ್ಲ ಲೈಕ್ ಏನು ಲೋನ್ ಆಗಿಲ್ಲ ಸೊ ಇವಾಗ ಚೆಕ್ ಮಾಡೋಣ ಚೆಕ್ ಮಾಡಿ ಸೊ ಇವಾಗ ಫುಲ್ ಚೆಕಿಂಗ್ ನೋಡ್ಬೋದು ನೀವು ಇಲ್ಲಿ ನೋಡಿ ಇದೇನೆ ಲೈಕ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ನೋಡಿ ಎಲ್ಲೂ ಏನು ಬಬಲು ಗಿಬಲು ಏನೂ ಇಲ್ಲ ಫುಲ್ ಕ್ಲೀನ್ ಒಂದ್ ಎರಡ್ ಸೆಕೆಂಡ್ ಅಷ್ಟೇ ಏರ್ ಔಟ್ ಆಯ್ತು ಆ ಪಾರ್ಟ್ ಗೆ ಲಿಕ್ವಿಡ್ ಹೋಗಿದ ತಕ್ಷಣನೇ ಫುಲ್ ಸೀಲ್ ಏನೇನ ಡೌನ್ ಆಗಿರುತ್ತೆ ಇವಾಗ ಒಂದು ಅಷ್ಟೇನೆ ಅದ್ ಬೇಕಾದ್ರೆ ನಾವು ಬೇಕಂದ್ರೆ ಇದ್ ಮಾಡ್ಕೋಬಹುದು ನೋಡೋದಲ್ಲ ಇವಾಗ ಲೈಕ್ ಹೆಂಗಿತ್ತು ಲೈಕ್ ಟೆಸ್ಟಿಂಗ್ ಎಲ್ಲ ಮಾಡಿದ್ವಿ ನನಗೆ 100% ಇಷ್ಟ ಆಯಿತು ಯಾಕಂದರೆ ಒಂದು ಮೊಳೆ ತೆಗೆದಿದ ತಕ್ಷಣ ಏರ್ ಔಟ್ ಆಗ್ತಿತ್ತು ಹಂಗೆ ಫುಲ್ ಎಲ್ಲ ಕ್ಲಿಯರ್ ಆಯಿತು ಸೊ ಇವಾಗ ಫೈನಲ್ ಪಾರ್ಟು ಪ್ರೈಸ್ ಎಷ್ಟಾಗುತ್ತೆ ಅಂತ ಸರ್ ಪ್ರೈಸ್ ಎಷ್ಟಾಗುತ್ತೆ ಇದು ಸರ್ ಇದು 1600 ಇದೆ ಪರ್ ಲೀಟ್ರ್ ಓಕೆ ಸೊ ನಿಮ್ಮ ಕಡೆಯಿಂದ ಏನಾದರೂ ಬಂದರೆ ಡಿಸ್ಕೌಂಟ್ ಸಿಗುತ್ತೆ ಡಿಸ್ಕೌಂಟ್ ಸಿಕ್ಕಿದೆ ನೋಡಿ 30% ಡಿಸ್ಕೌಂಟ್ ಇದೆ 1600 ಪ್ರೈಸ್ ಇದೆ ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಲೈಕ್ ಟ್ರಾವೆಲ್ ಮಾಡೋದು ಲೈಕ್ ತುಂಬ ಜಾಸ್ತಿ ಟ್ರಾವೆಲ್ ಮಾಡೋದು ಇಲ್ಲಾಂದರೆ ಎಲ್ಲೇ ಫುಲ್ ಆಫ್ ರೋಡ್ ಬೈ ಟೆರೆನ್ಸು ಅಂತವಿಂತ ಹೋಗೋದು ಎಲ್ಲರಿಗೂ ಯೂಸ್ ಆಗುತ್ತೆ ಲೈಕ್ ಮನೆ ಹತ್ರನೇ ಕಮ್ಯೂಟ್ ಮಾಡ್ತಾ ಇದ್ದೀವಿ ಅಂದ್ರೂ ಪಂಚರ್ ಆದಾಗೆಲ್ಲ ಸುಮ್ಮನೆ ಪ್ರತಿ ಸಲ 100-200 ಎಲ್ಲ ಕೊಡೋ ಬದಲು ಎಲ್ಲ ಪ್ರಾಬ್ಲಮ್ ಆಗುತ್ತೆ ಒನ್ ಟೈಮ್ ಹಾಕ್ಸ್ಕೊಬಿಟ್ರೆ ಫುಲ್ ಪೀಸ್ ಅಂತಲೇ ಹೇಳ್ಬೋದು ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು ಸೊ ಏನೇನು ಇವನ್ನ ಕಾಂಟ್ಯಾಕ್ಟ್ ಮಾಡಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೀವು ತೊಗೊಂಡ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ 30% ಡಿಸ್ಕೌಂಟ್ ಇರುತ್ತೆ ನಮ್ಮ ಚಾನಲಿಂದ ಬಂದಿದ್ದೀವಿ ಅಂತ ಹೇಳಿದ್ರೆ ಓಕೆನಾ ಮತ್ತೆ ಡೀಲರ್ ಡಿಸ್ಟ್ರಿಬ್ಯೂಟರು ಇರುತ್ತೆ ಸೊ ಡೀಲರ್ಶಿಪ್ಪು ಮತ್ತು ಡಿಸ್ಟ್ರಿಬ್ಯೂಷನ್ ಏನಾದರೂ ಬೇಕು ಅಂದರೆ ಅದಕ್ಕೂ ಕಾಂಟ್ಯಾಕ್ಟ್ ಮಾಡ್ಬೋದು ಏನೇ ಇದು ಇವರು ಕಾಂಟ್ಯಾಕ್ಟ್ ಮಾಡಿ ಸೊ ಇವರೇ ಎಲ್ಲ ಹೇಳ್ತಾರೆ ನಮ್ಮ ಚಾನಲ್ ಅಂತ ಹೇಳೋದನ್ನ ಮರಿಬೇಡಿ ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋ ಇಷ್ಟ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇನ್ನೊಂದು ವಿಡಿಯೋ ಮತ್ತೆ ಸಿಗೋಣ.